ಬನ್ನಿ ವೀಕ್ಷಕರೇ, ಇದು ಬಂದ್ಬಿಟ್ಟು ಟಾಪ್ ಲೋಡ್ ವಾಷಿಂಗ್ ಮಿಷಿನ್. ಇದರ ಹೆಸರು ಸ್ಯಾಮ್ಸಂಗ್ ಅಂತ. ಮೇಲ್ಗಡೆ ಡೋರ್ ಇದ್ರೆ ಟಾಪ್ ಲೋಡ್, ಕೆಳಗಡೆ ಡೋರ್ ಇದ್ರೆ ಫ್ರಂಟ್ ಲೋಡ್. ಮೇಲ್ಗಡೆ 2 ಡೋರ್ ಇದ್ರೆ ಅದು ಸೆಮಿ ಆಟೋಮೆಟಿಕ್. ಇದರ ಸಮಸ್ಯೆ ಆದರೂ ಏನು, ಇದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ, ವಿಡಿಯೋ ಮಾಡ್ತಾ ಇದ್ದೀವಿ. ಈ ಎರರ್ ಬರ್ತಾ ಇದೆ, ಇದು ಅನ್ಬ್ಯಾಲೆನ್ಸಿಂಗ್ ಎರರ್. ಬನ್ನಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಏನು ರೀತಿ ತೊಂದರೆ ಕೊಡ್ತಾ ಇದೆ, ಯಾವ್ಯಾವ ಥರ ಸಮಸ್ಯೆ ಇದೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ಬಂದ್ಬಿಟ್ಟು ಬ್ಯಾಲೆನ್ಸಿಂಗ್ ಸೆನ್ಸಾರ್. ಇದು ಸ್ಯಾಮ್ಸಂಗಲ್ಲಿ ಈ ಥರ ಇದೆ. ಇದು ಯಾಕೆ ಅಲ್ಲಿದೆ, ಇನ್ ಕೇಸ್ ಡ್ರಮ್ ಒಳಗಡೆ ಅನ್ಬ್ಯಾಲೆನ್ಸ್ ಆಗಿ ಏನಾರ ಟಮ್ಟೆ ಸೌಂಡ್ ಥರ ಬಡ್ಕೊತಾ ಇದ್ರೆ, ಈ ಕಡೆ ಹೊಡ್ಕೊತಾ ಇದ್ರೆ ನಿಮಗೆ ಅನ್ಬ್ಯಾಲೆನ್ಸ್ ಎರರ್ ತೋರಿಸೋದಕ್ಕೆ. ಇದು 2-3 ಕಾರಣಕ್ಕೆ ಬರುತ್ತೆ ಈ ಎರರ್. ಬನ್ನಿ ನೀವು ಪ್ರಾಕ್ಟಿಕಲ್ ಆಗಿ ಆನ್ ಮಾಡಿ ತೋರಿಸ್ತೀನಿ. ಇವಾಗ ಸ್ಪಿನ್ ಮೋಡಲ್ಲಿ ಆನ್ ಮಾಡ್ತಾ ಇದ್ದೀನಿ. ಇದರ ಸಮಸ್ಯೆ ಆದರೂ ಏನಿತ್ತು ಅಂದರೆ, ವಾಷಿಂಗ್ ಎಲ್ಲ ಆಗೋದು ಸ್ಪಿನ್ ಟೈಮಲ್ಲಿ ಕರೆಕ್ಟಾಗಿ ಬಟ್ಟೆ ಇಂತಾ ಇಲ್ಲ. ನಾವು ಬಂದು ನೋಡಿದಾಗ ಈ ಥರ ಆಡ್ತಾ ಇತ್ತು ಮಿಷಿನ್ನು. ಆಡಿದಾಗ ಏನಾಗುತ್ತೆ, ಆ ಬ್ಯಾಲೆನ್ಸಿಂಗ್ ಸೆನ್ಸಾರ್ಗೆ ಹೊಡ್ಕೊಂಡು ಎರರ್ ಬರ್ತಾಯಿತ್ತು. ಲೈಕ್ ತೋರಿಸಿ ನೋಡಿ. ಇವಾಗ ನಾವು ಪ್ರೆಸ್ ಮಾಡ್ತೀವಿ. ಪ್ರೆಸ್ ಮಾಡಿ ಸಾರ್, ಮಾಡಿಬಿಡಿ ಸಾರ್. ಬ್ಯಾಲೆನ್ಸಿಂಗ್ ಸೆನ್ಸರ್ ಪ್ರೆಸ್ ಮಾಡಿ ಸಾರ್, ಗೊತ್ತಾಗಲಿ ವೀಕ್ಷಕರಿಗೆ ಏನು ಸಮಸ್ಯೆ ಕೊಡ್ತಾಯಿತ್ತು ಇದು ಅಂತ. ಅಂತೂ ಇಂತೂ ನಮ್ಮವರು ಬ್ಯಾಲೆನ್ಸ್ ಸೆನ್ಸರ್ ಪ್ರೆಸ್ ಮಾಡ್ತಾ ಇದ್ದಾರೆ. ಗೊತ್ತಾಯ್ತಲ್ಲ ವೀಕ್ಷಕರೇ, ನೋಡಿ ಇವಾಗ ಯು ಇ ಅಂದರೆ ಅನ್ಬ್ಯಾಲೆನ್ಸ್ ಎರರ್. ಬನ್ನಿ ಇದನ್ನು 3-4 ಸಮಸ್ಯೆಗಳಿರುತ್ತೆ. ಒಂದು ಸಮಸ್ಯೆ ವೆರಿ ಈಸಿ, ಬಟ್ಟೆ ವಾಷಿಂಗ್ ಟೈಮಲ್ಲಿ ಒಂದು ಬಾಲ್ ಆಕಾರದಲ್ಲಿ ಆಗಿರುತ್ತೆ. ಅದರಿಂದ ಡ್ರಮ್ಮು ಆ ಕಡೆ ಈ ಕಡೆ ಹೊಡ್ಕೊಂಡು ಬ್ಯಾಲೆನ್ಸಿಂಗ್ ಎರರ್ ಬರುತ್ತೆ. ಇನ್ನೊಂದೇನೆಂದರೆ, ಇವ್ರು ಯೂಸ್ ಮಾಡ್ತಾ ಇರೋದು ಸ್ಟ್ಯಾಂಡ್ ಬದಲಾಗಿ ಇಟ್ಕೆಗಳಿಕ್ಕಿದ್ದಾರೆ. ಇಟ್ಕೆಗಳಿಕ್ಕಿದಾಗ ಅನ್ಬ್ಯಾಲೆನ್ಸಿಂಗ್ ಆಗಿರುತ್ತೆ, ನಾವು ಅಲೈನ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಹೆವಿ ಸ್ಟ್ಯಾಂಡ್ ತೊಗೊಬಂದು ಇದಕ್ಕೆ ಫಿಕ್ಸ್ ಮಾಡ್ತಾಯಿದ್ದೀವಿ. ಸೊ ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾಯಿದ್ದಾರೆ, ಸೌಂಡ್ ಬರ್ತಾಯಿದ್ರು ಕೂಡ. ಇವಾಗ ಈ ಸ್ಟ್ಯಾಂಡ್ನ ರೀಪ್ಲೇಸ್ ಮಾಡ್ತೀನಿ. ಮಾಡಿದ್ಮೇಲೆ ನೀವು ಅಲೈನ್ಮೆಂಟ್ ಮಾಡಬೇಕು. ಅಲೈನ್ಮೆಂಟ್ ಅಂದರೆ ಬ್ಯಾಲೆನ್ಸ್ ಆಗಿ ಸೆಟ್ ಮಾಡಬೇಕು. ಡ್ರಮ್ ಆಗಲಿ ಇದಾಗಲಿ ನಿಮ್ಮ ಹತ್ರ ಇದ್ದರೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಅಬ್ಸರ್ವೇಷನಲ್ಲಿ ಒಂದು ಲೋಟದಲ್ಲಿ ನೀರಿಕ್ಕಿ, ನೀರು ಲೆವೆಲ್ ಆಗಿರಬೇಕು ಅಷ್ಟೇ. ನೋಡಿ ಈ ಬಬಲ್ಸ್ ಮಿಡ್ಡಲ್ಲಿದ್ದರೆ ಬ್ಯಾಲೆನ್ಸ್ ಆಗಿದೆ ಅಂತ. ಎಲ್ಲ ಲೆಗ್ಗಳನ್ನು ನೀವು ಪ್ರಾಪರಾಗಿ ಟೈಟ್ ಮಾಡಿ. ಲೈಕ್ ನಿಮಗೆ ಬ್ಯಾಲೆನ್ಸ್ ಆಗಿರಬೇಕು, ಮಿಷಿನ್ ಶೇಕ್ ಆಗಬಾರ್ದು. ಕರೆಕ್ಟಾಗಿ ಬಬಲ್ಸ್ ಮಧ್ಯೆ ಇದ್ದರೆ ಅದು ಬ್ಯಾಲೆನ್ಸ್ ಆಗಿದೆ ಅಂತ. ಆವಾಗ ನಿಮಗೆ ಈ ಅನ್ಬ್ಯಾಲೆನ್ಸ್ ಪ್ರಾಬ್ಲಮ್ ಬರಲ್ಲ. ಇನ್ನೊಂದು ಮೈನ್ ಆಗಿ ಏನಂದರೆ, ಸಸ್ಪೆನ್ಷನ್ ರಾಡ್ ಹೋಗಿದ್ರು ಕೂಡ ಈ ಪ್ರಾಬ್ಲಮ್ ಬರುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡ್ಕೊಬೇಕು. ನಾರ್ಮಲ್ ಆಗಿ ಬಟ್ಟೆಯಿಂದ ಬರುತ್ತೆ, ಇನ್ನೊಂದು ಸ್ಟ್ಯಾಂಡಿಂದ ಬರುತ್ತೆ. ವೆರಿ ರೇರ್ ಕೇಸ್ ಸಸ್ಪೆನ್ಷನ್ ರಾಡ್ ಹೋಗೋದು. ನೋಡಿ ಇವಾಗ ನಾವು ಸ್ಪಿನ್ ಮೋಡ್ಗೆ ಹಾಕ್ತೀವಿ, ಚೆಕ್ ಮಾಡೋಣ ಹೇಗೆ ರನ್ ಆಗುತ್ತೆ ಅಂತ. ಹುಡುಗಿ ಹಾಕೊಳ್ಳಿ ಹಾಕೊಳ್ಳಿ ಸಾಕು. ನಾವು ಕಸ್ಟಮರ್ ಮನೆಗೆ ಹೋದರೆ ನಮ್ಮ ಮನೆಗೆ ಹೋದಂಗೆ ಇರ್ತೀವಿ, ಯಾಕಂದರೆ ಫ್ರೆಂಡ್ಲಿ ಆಗಿರಬೇಕು. ಸೊ ಅದರಿಂದನೇ ಮಗುವ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೋ. ಬಟ್ ಇವಾಗ ಸೂಪರಾಗಿ ವರ್ಕ್ ಆಗ್ತಾಯಿದೆ, ಏನೂ ತೊಂದರೆ ಇಲ್ಲ. ಕಸ್ಟಮರ್ ತುಂಬ ಹ್ಯಾಪಿ ಆದರು. ಈ ಥರ